ನಾರಾಯಣ ನಾರಾಯಣ ಕರುಣಾಸಾಗರ ಗೋವಿಂದ ಭಜಿಸಲು ನಿನ್ನ ನಾಮ ಆನಂದ. ನಾರಾಯಣ ನಾರಾಯಣ ಕರುಣಾಸಾಗರ ಗೋವಿಂದ ಭಜಿಸಲು ನಿನ್ನ ನಾಮ ಆನಂದ. ಗಾನಲೋಲ ದೀನಪಾಲ ಗಾನಲೋಲ ದೀನಪಾಲ ನೀನಿಲ್ಲದೆ ಏನೂ ಇಲ್ಲ. ಕರುಣಾಸಾಗರ ಗೋವಿಂದ ಭಜಿಸಲು ನಿನ್ನ ನಾಮ ಆನಂದ ಆನಂದ. ನಾರಾಯಣ ನಾರಾಯಣ ನೀನೆ ರಸಿಕನು ನೀನೆ ರಸಿಕರಂಗನು ಎಲ್ಲವೂ ನೀನೆ. ನಾರಾಯಣ ರಂಗ ನೀನೆ ರಸಿಕನು ನೀನೆ ರಸಿಕರಂಗನು ಎಲ್ಲವೂ ನೀನೆ. ಲಕ್ಷ್ಮಿಯ ಹೃದಯ ನಿವಾಸ ನೀನೊಲಿಯೇ ದುಃಖ ವಿನಾಶ. ಲಕ್ಷ್ಮಿಯ ಹೃದಯ ನಿವಾಸ ನೀನೊಲಿಯೇ ದುಃಖ ವಿನಾಶ. ಬಲ್ಲಿದ ನಿನ್ನನು ಬಲ್ಲವರಾರು ಸಕಲ ಮೂಲ ನೀನೇ. ಕರುಣಾಸಾಗರ ಗೋವಿಂದ ಭಜಿಸಲು ನಿನ್ನ ನಾಮ ಆನಂದ. ಗಾನಲೋಲ ದೀನಪಾಲ ಗಾನಲೋಲ ದೀನಪಾಲ ನೀನಿಲ್ಲದೆ ಏನೂ ಇಲ್ಲ. ಕರುಣಾಸಾಗರ ಗೋವಿಂದ ಭಜಿಸಲು ನಿನ್ನ ನಾಮ ಆನಂದ ಆನಂದ ಆನಂದ. ನಾರಾಯಣ ನಾರಾಯಣ ಅಣ್ಣನ ಆಣತಿಯಂತೆ ದೈತ್ಯದಾನವನಾದ ಹಿರಣ್ಯಾಕ್ಷನು ಎಲ್ಲಾ ಲೋಕಗಳ ಮೇಲೆ ದಾಳಿ ಮಾಡಿ ದಿಗ್ವಿಜಯವನ್ನು ಸಾಧಿಸಲು ಹೊರಟಿರುವನು. ಯಾವ ಯಾವ ಲೋಕಗಳ ಮೇಲೆ ದಾಳಿ ಮಾಡಿ ಏನೇನು ಅನಾಹುತ ಸಂಭವಿಸಬಹುದೋ ಕಾದು ನೋಡಬೇಕಾಗಿದೆ. ಇರಲಿ, ನಾನೀಗಲೇ ಹೋಗಿ ಅವನ ಮನಸ್ಸನ್ನು ವಿಚಲಿತಗೊಳಿಸುವಂತೆ ಮಾಡಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ನಾರಾಯಣ ನಾರಾಯಣ ಏನು ಮಾಯವೋ ಏನು ಮಂತ್ರವೋ ಏನು ಆಟವೋ ಏನು ಮಾಟವೋ ಏನು ಮಾಯವೋ ಏನು ಮಂತ್ರವೋ ಏನು ಆಟವೋ ಏನು ಮಾಟವೋ. ಅವನ ಲೀಲೆಗಳ ಬಣ್ಣಿಸಲ ಸದಳ ಬ್ರಹ್ಮಾಂಡದೊಳಗೆ ಅವನ ಲೀಲೆಗಳ ಬಣ್ಣಿಸಲ ಸದಳ ಬ್ರಹ್ಮಾಂಡದೊಳಗೆ ಅವನ ಆಟವನ್ನು ಬಲ್ಲವರಾರು ಈ ಕುಕ್ಷಿಯೊಳಗೆ. ಏನು ಮಾಯವೋ ಏನು ಮಂತ್ರವೋ ಏನು ಆಟವೋ ಏನು ಮಾಟವೋ. ನಾರಾಯಣ ನಾರಾಯಣ
ರವಿಯಾದ ಇರುಳಲಿ ಶಶಿಯಾದ ಮರದಲ್ಲಿ ನೆರಳಾದ ಮರದಲ್ಲಿ ಕಂಪಾದ ನಾರಾಯಣ ಹಗಲಲ್ಲಿ ರವಿಯಾದ ಇರುಳಲಿ ಶಶಿಯಾದ ಮರದಲ್ಲಿ ನೆರಳಾದ ಮರದಲ್ಲಿ ಕಂಪಾದ ಬಾನಿನ ಕಣ್ಣಲ್ಲಿ ಮಳೆಯಾದ ದುರುಳರಿಗೆ ಮರಸಿಡಿಲಾದ ಬಾನಿನ ಕಣ್ಣಲ್ಲಿ ಮಳೆಯಾದ ದುರುಳರಿಗೆ ಮರಸಿಡಿಲಾದ ಕಡಲಾದ ಕಡಲಾದ ಜಗದೊಡಲಾದ ಕಡಲಾದ ಜಗದೊಡಲಾದ ಈ ಬ್ರಹ್ಮಾಂಡವೇ ತಾನಾದ ಏನು ಮಾಯವೋ ಏನು ಮಂತ್ರವೋ ಏನು ಆಟವೋ ಏನು ಮಾಟವೋ ಸೌಂಡ್ ಕೊಡಿ ನಾರಾಯಣ ಹಣ್ಣಲ್ಲಿ ಸವಿಯಾದ ಸುಮದಲ್ಲಿ ಮಧುವಾದ ನೀರಲ್ಲಿ ತಂಪಾದ ಸಾಗದಿ ಇಂಪಾದ ನಾರಾಯಣ ನಾರಾಯಣ ಹಣ್ಣಲ್ಲಿ ರುಚಿಯಾದ ಸುಮದಲ್ಲಿ ಮಧುವಾದ ನೀರಲ್ಲಿ ತಂಪಾದ ರಾಗದಿ ಇಂಪಾದ ಕಂದನ ತುಟಿಯಲ್ಲಿ ನಗೆಯಾದ ತಾಯಲಿ ಮಮತೆಯ ಕಡಲಾದ ಕಂದನ ತುಟಿಯಲ್ಲಿ ನಗೆಯಾದ ತಾಯಲಿ ಮಮತೆಯ ಕಡಲಾದ ಇಳೆಯಾದ ಬಾನಾದ ಬಾನಾದ ಇಳೆಯಾದ ಸಾಧು ಸಂತರಲಿ ಸೆರೆಯಾದ ಏನು ಮಾಯವೋ ಏನು ಮಂತ್ರವೋ ಏನು ಆಟವೋ ಏನು ಮಾಟವೋ ಅವನ ಲೀಲೆಗಳ ಬಂಧಿಸಲ ಸರಳ ಬ್ರಹ್ಮಾಂಡದೊಳಗೆ ಅವನ ಲೀಲೆಗಳ ಬಂಧಿಸಲ ಸರಳ ಬ್ರಹ್ಮಾಂಡದೊಳಗೆ ಅವನ ಆಟವನ್ನು ಬಲ್ಲವರಾರು ಈ ಕುಸ್ತಿಯೊಳಗೆ ಏನು ಮಾಯವೋ ಏನು ಮಂತ್ರವೋ ಏನು ಮಾತವೋ ಏನು ಮಾತವೋ ನಾರಾಯಣ ನಾರಾಯಣ ಆಟ ನಿಲ್ಲಿಸುವೆ ಬೈರಿ ಜನಗಳ ಹಾರಾಟ ಬಲು ಹಾರಾಟ ಆಟ ನಿಲ್ಲಿಸುವೆ ಬೈರಿ ಜನಗಳ ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರವೆ ನೀಗಲೇ ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರವೆ ನೀಗಲೇ ಸುರಲೋಕಕ್ಕೆ ದಾಳಿಗಿಟ್ಟು ಹೋರಾಡುವೆ ನೀಗಲೇ ಸುರಲೋಕಕ್ಕೆ ದಾಳಿಗಿಟ್ಟು ಹೋರಾಡುವೆ ನೀಗಲೇ ನಮಗಾರು ಸಾಟಿಯಿಲ್ಲ ಎದುರು ನಿಲ್ಲುವ ಧೀರವಿಲ್ಲ ನಮಗಾರು ಸಾಟಿಯಿಲ್ಲ ಎದುರು ನಿಲ್ಲುವ ಧೀರವಿಲ್ಲ ಗುಡಿ ಗುಡಿಸಿ ಹೊರಡಿಸಿ ಕೋಟೆಗಳ ನಾಳಿಗೆ ಗುಡಿ ಗುಡಿಸಿ ಹೊರಡಿಸಿ ಕೋಟೆಗಳ ನಾಳಿಗೆ ಆಟ ನಿಲ್ಲಿಸುವೆ ಬೈರಿ ಜನಗಳ ಹಾರಾಟ ಬಲು ಹಾರಾಟ ಆಟ ನಿಲ್ಲಿಸುವೆ ಬೈರಿ ಜನಗಳ ಆಟ ನಿಲ್ಲಿಸುವೆ ಬೈರಿ ಜನಗಳ ಆಟ ನಿಲ್ಲಿಸುವೆ ಬೈರಿ ಜನಗಳ ನನ್ನ ಮನದಂತರಾಳದಲ್ಲಿ ಆರ್ಭಟಿಸುತ್ತಿದೆ ಸೇಡಿನ ಜ್ವಾಲೆ ಅಂತರಾಳದಲ್ಲಿ ಆರ್ಭಟಿಸುತ್ತಿದೆ ದ್ವೇಷದ ಜ್ವಾಲೆ ಹೊಕ್ಕುತ್ತಿರುವ ನನ್ನ ಬಾಹುಬಲದ ಮುಂದೆ
ನಿಲ್ಲಬಲ್ಲ ವೀರನು ಧೀರನು ಅವನಾವನಿರುವನು. ಇದ್ದರೂ ನನ್ನೊಡನೆ ಹೋರಾಡಬಲ್ಲನೆ. ಹೋರಾಡಿದರು ಈ ದೈತ್ಯ ಪ್ರಚಂಡನನ್ನು ಗೆಲ್ಲಬಲ್ಲನೆ. ಸುರನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ಕಲಾ ಚತುರ ಇವರು ಅಧೀರರು, ಹೋರಾಟಕ್ಕೂ ಅಸಮರ್ಥರು. ಇನ್ನು ಅಮೃತವನ್ನು ಕುಡಿದು ಅಮರರೆಂದು ಮೆರೆಯುತ್ತಿರುವ ಆಸುರರು ಅವರ ಹಟ್ಟಹಾಸವನ್ನು ಮೆಟ್ಟಿ ಅವರ ಹುಟ್ಟಡಗಿಸಿ ತೆರೆ ಕಟ್ಟುತ್ತೇನೆ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳನ್ನು ಗೆದ್ದು 3 ಲೋಕಕ್ಕೂ ನಮ್ಮಣ್ಣನನ್ನು ಸಾರ್ವಭೌಮನನ್ನಾಗಿ ಬೆಳೆಸುತ್ತೇನೆ. ಇದೇ ನನ್ನ ಬಲ, ಇದೇ ನನ್ನ ಛಲ, ನನ್ನ ಮಾತು ಅಚಲ. ಕಿವಿಜಹದ ಮರ ಕಿವಿಜಹದ ಮರ ಮದವ ಕಡುವೈರಿಗಳ ಕಿವಿಜಹದ ಮರ ಹರಿಯ ಆಗಲಿ ಅವ ಹರನೆ ಆಗಲಿ, ಸುರನೆ ಆಗಲಿ ಅವ ಪರನೆ ಆಗಲಿ. ಹರಿಯ ಆಗಲಿ ಅವ ಹರನೆ ಆಗಲಿ, ಸುರನೆ ಆಗಲಿ ಅವ ಪರನೆ ಆಗಲಿ. ಬಿಡದೆ ಶಿರವ ಹಿಡಿದು ಬಿಡಿದು ಕಡಿದು ಹಾಕಿ ಎಸೆಯುವೆನು. ಬಿಡದೆ ಶಿರವ ಹಿಡಿದು ಬಿಡಿದು ಕಡಿದು ಹಾಕಿ ಎಸೆಯುವೆನು. ಕಿವಿಜಹದ ಮರ ಬಿಡಲಾರೆ ಆ ಕಡುವೈರಿಗಳ ಕಿವಿಜಹದ ಮರ ಮಧವ ಮುರಿಯುವೆ. ಹರಿಯ ಆಗಲಿ ಅವ ಭಜನೆ ಆಗಲಿ, ಸುರನೆ ಆಗಲಿ ಅವ ತರನೆ ಆಗಲಿ. ಹರಿಯ ಆಗಲಿ ಅವ ಭಜನೆ ಆಗಲಿ, ಸುರನೆ ಆಗಲಿ ಅವ ತರನೆ ಆಗಲಿ. ಬಿಡದ ಶಿರವ ಹಿಡಿದು ಬಿಡಿದು ಕಡಿದು ಹಾಕಿ ಎಸೆಯುವೆನು. ಬಿಡದ ಶಿರವ ಹಿಡಿದು ಬಿಡಿದು ಕಡಿದು ಹಾಕಿ ಎಸೆಯುವೆನು. ಕಿವಿಜಹದ ಮರ ಆ ಕಡುವೈರಿಗಳ ಕಿವಿಜಹದ ಮರ ಮನವ ಮುರಿಯುವೆ. ಓಂ ಗಣಪತಯೇ ನಮಃ. ಓಂ ಅಗ್ನಿಯೇ ಸ್ವಾಹ. ಓಂ ಅಗ್ನಿಯೇ ಇದಂ ನಮಃ. ಓಂ ವಿಷ್ಣುವೇ ಸ್ವಾಹ. ಓಂ ವಿಷ್ಣುವೇ ಇದಂ ನಮಃ. ನಾರಾಯಣ ಸ್ವಾಹ. ಓಂ ನಾರಾಯಣ ಇದಂ ನಮಃ. ಓಂ ಗೋವಿಂದಾಯ ಸ್ವಾಹ. ಏನಿ ಅಟ್ಟಾಸ, ಏನಿ ಆಕ್ರೋಶ, ಕದನೋತ್ಸಾಹ. ವರುಣ, ನಾನು ನಿನ್ನೊಡನೆ ಹೋರಾಡಬೇಕು. ಏನು ನೀನು ನನ್ನೊಡನೆ ಹೋರಾಡಬೇಕೆ? ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಧೇಯನೆಂಬ ಬಿರುದನ್ನು ಪಡೆದಿರುವೆ. ಅದಕ್ಕೆ ನನ್ನ ಎದುರಾಳಿಯಾಗಿ ನಿನ್ನನ್ನೇ ಹಾರಿಸಿದ್ದು. ಅದೆಲ್ಲ ಮುಗಿದು ಹೋದ ಕತೆ. ಈಗ ನನ್ನಲ್ಲಿ ಯುದ್ಧ ಸಾವಿಲ್ಲ. ಅದನ್ನು ನಾನು ನಂಬುವುದಿಲ್ಲ. ಈಗ ನನ್ನೊಡನೆ ಹೋರಾಡುವೆಯೋ? ಏನು ಗದನ? ನಿನಗೆ ಯುದ್ಧ ಮಾಡಬೇಕೆ ಮಾಟವಿದ್ದರೆ ನಿನಗೆ ಸರಿ ಸಮನಾದವರನ್ನೇ ಹೋರಾಡು. ನನಗೆ ಸರಿ ಸಮನಾದ ವೀರ ಯಾರವನು? ಅವನೇ ಶ್ರೀಮನ್ನಾರಾಯಣ. ನಾರಾಯಣ. ಆ ನಾರಾಯಣನನ್ನು ನಾನು ನೋಡಿಕೊಳ್ಳುತ್ತೇನೆ. ಮಾಡಿ
ಎಲ್ಲರೂ ಪಲಾಯನ ಮಾಡಿದರು. ಈ ದೈತ್ಯನ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತನಾಗಿ, ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಶಕ್ತಿ ಉಳ್ಳವರಾಗಿ, ಶೋಣಿತಾಪುರದ ಶೌರ್ಯವಂತರಾಗಿ, ಅಪೂರ್ವ ಅದ್ವಿತೀಯ ಅನರ್ಘ್ಯ ರತ್ನಗಳಾಗಿ, ಅದಿತಿಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ಧರ್ಮ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನೇ ಮೊಡವೇರು ಮಾಡುವ ಶಕ್ತಿ ಸಾಮರ್ಥ್ಯ ದೈತ್ಯ ದಾನವರಾದ ನಮಗಿದೆ. ಕಲಹಕ್ಕೆ ಕಾಲ್ ಕೆರೆದಿರು ಕದನಕ್ಕೆ ನಿಂತವೆಂದರೆ ಶಸ್ತ್ರಗಳ ಸದ್ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ದೈತ್ಯ ದಾನವರಾದ ನಮಗೆ ಎಂದ ಮೇಲೆ ಎಲ್ಲಾ ದುಷ್ಟ ದೇವತೆಗಳೇ, ನಿಮ್ಮಿಷ್ಟದಂತೆ ನಡೆಯುವ ಈ ಸೃಷ್ಟಿಯ ಸಮಿಷ್ಟತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯೇ ಆಗಲಿ, ಅಜನೇ ಆಗಲಿ, ಸುರನರ ಯಕ್ಷ ಗಂಧರ್ವ ಕಿನ್ನರ ಕೆಂಪುರುಷರಿಂದಾಗಿ ಯಾರೇ ಆಗಲಿ ಎದುರಾಡಿದರೆ ಧಿಕ್ಕರಿಸಿ ಸೊಕ್ಕು ಮುರಿಯುತ್ತೇನೆ. ದಶ ದಿಕ್ಕುಗಳನ್ನು ಸಾಧಿಸಿ ಬರುತ್ತೇನೆ. ಈ ದೈತ್ಯನ ಪರಾಕ್ರಮವೇನೆಂದು ತೋರಿಸುತ್ತಾನೆ. ಅದಕ್ಕಾಗಿಯೇ ಈ ದಿಗ್ವಿಜಯ, ಅದಕ್ಕಾಗಿಯೇ ಈ ದಿಗ್ವಿಜಯ, ಅದಕ್ಕಾಗಿಯೇ ಈ ದಿಗ್ವಿಜಯ. ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ, ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ಹರಿಹರ ಹೃದಯವ ತಳಮಳಗೊಳಿಸುವೆ, ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ದಿಕ್ಪಾಲಕರ ದಿಕ್ಕೆಡಿಸಿ, ದಿಗ್ಗರೆಲ್ಲರನ್ನು ಕಂಗೆಡಿಸಿ, ಯಕ್ಷ ಕಿನ್ನರರ ಸೊಕ್ಕಿಳಿಸಿ, ದೇವಗಂಧರ್ವರಾವಧಿಸಿ, ಗರ್ಜಿಸಿ ಮರುಗಿಸಿ ಅಧಮರ ಅಡಗಿಸಿ, ಗರ್ಜಿಸಿ ಮರುಗಿಸಿ ಅಧಮರ ಅಡಗಿಸಿ, ಕಡಿಸದಲ್ಲಿ ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ಹರಿಹರ ಹೃದಯವ ತಳಮಳಗೊಳಿಸುತ್ತ ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ, ತರ ತರ ನಡುಗಿಸುವೆ, ತರ ತರ ನಡುಗಿಸುವೆ. ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ, ನಾ ಬರಿಯ ವೀಣೆ ವೈಣಿಕನು ನೀ ನುಡಿಸಿದಂತೆ ಹಾಡುವೆನು ನಾನು ನಾರಾಯಣ ನಾರಾಯಣ. ಮುನಿಗಳ ಮನದಲ್ಲಿ ಕೊನೆ ಮಾಡಿ ಮೃತರ ಹೃದಯದಿ ನಲಿದಾಡಿ, ಮುನಿಗಳ ಮನದಲ್ಲಿ ಮನೆ ಮಾಡಿ ಮೃತರ ಹೃದಯದಿ ನಲಿದಾಡಿ, ಕರೆದರೆ ಬರುವ ಅಭಯವ ಕೊಡುವ ನಾರಾಯಣ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ, ಶ್ರೀವತ್ಸನೆ ಕರುಣಾಳು ತಂದೆ ಕಮಲ
ಯಾರು ಯಾರದು? ಓಹೋ, ನಮ್ಮ ಪರಿಚಯವೂ ನಿಮಗಿಲ್ಲವೇ? ಓಹೋ, ಹಿರಣ್ಯಾಕ್ಷ. ಆ ಹಿರಣ್ಯಾಕ್ಷ, ನೀನು ಇಷ್ಟು ಆತುರದಲ್ಲಿ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ? ವೈಕುಂಠಕ್ಕೆ ಬರುತ್ತೀರಾ? ಯಾಕೆ? ಆ ಹರಿಯನ್ನು ಈ ಹಿರಣ್ಯಾಕ್ಷ ಸಿಗಿದು ಹಾಕುವುದನ್ನು ಕಣ್ಣಾರೆ ನೋಡುವುದಕ್ಕೆ. ನಿನಗೆ ಏಕಪ್ಪ ಬಂತು ಈ ದುರ್ಬುದ್ಧಿ? ಏನೆಂದಿರಿ? ಮತ್ತಿನ್ನೇನಯ್ಯ, ಇಂತಹ ಲೋಕ ಕಲ್ಯಾಣ ಕಾರ್ಯಕ್ಕೆ ಹೊರಟಿರುವಾಗ ನಮ್ಮಂತವರ ಸಲಹೆಯನ್ನು ಕೇಳಕೂಡದೆ ಇದು ದುರ್ಬುದ್ಧಿ ಅಲ್ಲವೇ? ಏನು ನಿಮ್ಮ ಸಲಹೆ? ಆ ಶ್ರೀಹರಿ ಮಹಾಮಾಯಾವಿ. ನಾವು ದಾನವರು, ಅವನಿಗಿಂತಲೂ ಮಾಯಾವಿಗಳು. ಅವನು ಆದಿದೇವ ಕಣಯ್ಯ. ಅದಕ್ಕೆ ಅವನನ್ನು ಅಂತ್ಯದೇವನನ್ನಾಗಿ ಮಾಡಲು ಹೊರಟಿರುವುದು ಕಣಯ್ಯ. ಅವನು ಅಚ್ಯುತ. ಈ ನನ್ನ ಕಥೆಯಿಂದ ಅಪ್ಪಳಿಸಿದರೆ ಅವಚ್ಯುತ. ಹಿರಣ್ಯಾಕ್ಷ, ದೊಡ್ಡವರ ಮಾತು ಕೇಳಿದರೆ ಕ್ಷೇಮ. ಯಾರು ದೊಡ್ಡವನು? ನಾನು. ಆ ವಯಸ್ಸಿನಲ್ಲಿ ಶಕ್ತಿಯಲ್ಲಿ ನೀನೇ. ಆಹಾ, ಹಾಗೆ ಹೇಳಿ. ನೋಡು, ಎದುರಾಳಿಯು ಆಕ್ರೋಶದಿಂದ ಎದುರಾದಾಗಲೇ ಯುದ್ಧ ಸೊಗಸು. ಶೇಷಶಾಹಿಯಾಗಿ ಮಲಗಿರುವ ಆ ವಿಷ್ಣುವಿಗೆ ಕೋಪವೇ ಇಲ್ಲವೇ? ಹೊಸ ವಿಷಯ. ನಾರದರೆ, ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು? ಆಗ ಬಾದಾರಿಗೆ. ಹಿರಣ್ಯಾಕ್ಷ, ನಿನಗೆ ಅತ್ಯಂತ ಪ್ರಿಯರಾದವರು ಯಾರು? ನೀವೇ. ನಾನೇ. ಸಂತೋಷ. ನನ್ನನ್ನು ಬಿಟ್ಟರೆ? ನನ್ನ ತಾಯಿ. ನಿನ್ನ ತಾಯಿಯನ್ನು ಬಿಟ್ಟರೆ? ನನ್ನ ತಂದೆ. ನಿನ್ನ ತಂದೆಯನ್ನು ಬಿಟ್ಟರೆ? ನಮ್ಮಣ್ಣ. ನಿಮ್ಮಣ್ಣನನ್ನು ಬಿಟ್ಟರೆ? ನನ್ನ ಪತ್ನಿ. ನಿನ್ನ ಪತ್ನಿ. ಹಿರಣ್ಯಾಕ್ಷ, ನಿನ್ನ ಪತ್ನಿಯನ್ನು ಯಾರಾದರೂ ಕೆಣಕಿದರೆ? ಅಪ್ಪಳಿಸಿ ಬಿಟ್ಟೇನು? ಅಯ್ಯಯ್ಯೋ, ಇಲ್ಲಾರಯ್ಯ ಇದ್ದಾರೆ. ನಿನ್ನ ಪತ್ನಿಯನ್ನು ಕೆಣಕಿದರೆ ಅಂತ ಒಂದು ಮಾತಿಗೆ ಹೇಳಿದೆ ಅಷ್ಟೇ, ಯಾರು ಕೆಣಕಲಿಲ್ಲ. ನೋಡಿದೆಯಾ ನಿನಗದೆಷ್ಟು ಆಕ್ರೋಶ ಬಂತು. ಈಗ ನಾನು ಹೇಳುವುದು, ನೀನು ಆ ಶ್ರೀಹರಿಯ ಪತ್ನಿಯನ್ನು ಕೆಣಕಿದರೆ ಅವನಿಗೂ ಹೀಗೆ ರೋಷಾವೇಶ ಬಂದು ಆಗ ನಿಮ್ಮಿಬ್ಬರ ಕಾಳಗ. ಭಲೇ ನಾರದರೆ, ಬ್ರಹ್ಮಚಾರಿಗಳಾಗಿದ್ದರೂ ಅದೆಷ್ಟೋ ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ನಾರಾಯಣ ನಾರಾಯಣ. ನಾರಾಯಣ ಹೇಳಿ, ಬೇಗ ಹೇಳಿ. ಆ ನಾರಾಯಣನ ಪತ್ನಿ ಎಲ್ಲಿದ್ದಾಳೆ? ಬೇಗ ಹೇಳಿ. ಅಯ್ಯಯ್ಯೋ, ಸ್ವಲ್ಪ ನಿಧಾನಿಸೆಯ, ಯೋಚಿಸಬೇಡವೇ? ಆ ನಾರಾಯಣನ ಪತ್ನಿ ಒಬ್ಬಳು ಅವನ ವಕ್ಷಸ್ಥಳದಲ್ಲಿ ಇರುತ್ತಾಳೆ, ಶ್ರೀದೇವಿ. ಅದು ಪ್ರಯೋಜನವಿಲ್ಲ. ಇನ್ನೊಬ್ಬಳು ಹಿರಣ್ಯಾಕ್ಷ, ಅದೋ ಭೂದೇವಿ. ಭೂದೇವಿ. ನಾರದರೆ, ಮೆಚ್ಚಿದೆ ನಿಮ್ಮ ಜಾಣತನಕ್ಕೆ. ಭೂದೇವಿ. ಹೋಗು ಮದಾಂಧ, ಹೋಗು. ನಿನಗೆ ಅಂತ್ಯಕಾಲ ಸಮೀಪಿಸಿದೆ. ದುಷ್ಟರನು ಶಿಷ್ಟರನು ತಂದವನು ನೀನೇ, ಆಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ. ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ, ನೀನೇ. ನಾರಾಯಣ ನಾರಾಯಣ. ಗರುವದಿ ಮದಿಸಿದ ದಾನವರು ಮದ ಬೇರು ಮೆರೆಯುತ್ತ ಕಾಟಿಸಲು
ವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲ ನಯನ ಕಮಲ ವದನ ಕಮಲಾ ನಯನ ಕಮಲ ವದನ. ಅಯ್ಯೋ ಶ್ರೀಹರಿ ನಾರಾಯಣ ಎಷ್ಟು ಬೇಗನೆ ಮಾಯವಾದಳು ಬಲ ತೊತ್ತಿನ ಮಗಳೇ. ನನ್ನ ಎದುರಿನಲ್ಲಿ ನಿನ್ನ ಸಾಹಸವೇ, ಗೋವುಗಳ ಹಿಂಡಿನಲ್ಲಿ ಮುನಿಗಳ ಆಶ್ರಮದಲ್ಲಿ ಅಡಗಿರುವೆ ಎಂದು ಎಲ್ಲವನ್ನೂ ಧ್ವಂಸ ಮಾಡಿದ್ದಾಯಿತು. ಆದರೂ ನೀನು ನನ್ನ ಕೈಗೆ ಸಿಗಲಿಲ್ಲ. ಎಲ್ಲ ಹೆಣ್ಣೆ, ಎಲ್ಲಿ ಮಾಯವಾದೆ? ಅಸುರರ ಮಾಯೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನಿನ್ನನ್ನು ಹಿಡಿಯದೆ ಬಿಡುವುದೂ ಇಲ್ಲ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಏ ಅಸುರ ವೈರಿ ಎಣ್ಣೆ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಏ ಅಸುರ ವೈರಿ ಎಣ್ಣೆ. ಪತಿಯಾದರೇನು ನನ್ನ ಗೆಲ್ಲ ಶೌರ್ಯ ಅವನಿಗೆ ಉಂಟೇನು? ದೊಡ್ಡ ಹರಿಯು ನಿನ್ನ ಪತಿಯಾದರೇನು ನನ್ನ ಗೆಲ್ಲ ಶೌರ್ಯ ಅವನಿಗೆ ಉಂಟೇನು? ಕಾಣದ ಎಲ್ಲೋ ಹೊರಗಿರುವ ನಿನ್ನ ಹಿಡಿದರೆ ಬಳಿ ಬರುವ ಕಾಣದ ಎಲ್ಲೋ ಹೊರಗಿರುವ ನಿನ್ನ ಹಿಡಿದರೆ ಬಳಿ ಬರುವ ಹಗೆದಿರುವೆ ಸಿಗಿದೆವೆ ಅವನಿಗಂತೆ ನಾ ಕಾಣಿಸುವೆ, ಅವನಿಗಂತೆ ನಾ ಕಾಣಿಸುವೆ, ಅವನಿಗಂತೆ ನಾ ಕಾಣಿಸುವೆ. ಅಯ್ಯೋ ಶ್ರೀಹರಿ ನಾರಾಯಣ, ಈ ಪಾಪಿಯು ನನ್ನನ್ನು ಹಾರಿಸಿಕೊಂಡು ಬರುತ್ತಿರುವರಲ್ಲ, ನಾನೀಗ ಏನು ತಾನೇ ಮಾಡುವೆ? ಶ್ರೀಹರಿ ನಾರಾಯಣ ಎಲ್ಲಿರುವೆ? ನಾರಾಯಣ ನಾರಾಯಣ ಎಲ್ಲಿರುವೆ? ನಾರಾಯಣ
ನನ್ನನ್ನು ಎಷ್ಟು ಬಗೆಯಾಗಿ ಕಾಡಿಸಿ ಹುಡುಕಾಡಿಸಿದೆಯಲ್ಲ. ಅಬ್ಬಬ್ಬ, ಅಂತಹ ಮಾಯಗಾರನನ್ನೇ ಗೆದ್ದ ಮಾಯಗಾತಿ ನೀನು. ನಿನ್ನ ಮಾಯಾಜಾಲವನ್ನು ಮಿಟ್ಟಿ ನಿಲ್ಲಬಲ್ಲ ದಿಟ್ಟನೆಯ ಪಟ್ಟುಗಾರನಾದ ನನ್ನ ಮುಂದೆ ನಿನ್ನ ಮಾಯಾಜಾಲ. ಸುಂದರಿ, ನೀನು ನನ್ನನ್ನು ಕಾಡಿಸಿದರೂ ಬೇಸರವಿಲ್ಲ. ಏಕೆ ಗೊತ್ತೇ? ಈ ನಿನ್ನ ರೂಪು, ನಿನ್ನ ಲಾವಣ್ಯ, ಈ ನಿನ್ನ ವೈಯಾರ ನನ್ನ ಕೋಪವನ್ನೇ ಶಮನ ಮಾಡಿದೆ. ನಿಜಕ್ಕೂ ನಿನ್ನ ಛಲವನ್ನು ಮೆಚ್ಚಲೇಬೇಕು. ಎಲ್ಲವೋ ನೀಚ, ತುಚ್ಛ ನಾಲಿಗೆಯಿಂದ ಉಚ್ಚರಿಸುತ್ತಿರುವ ಈ ನಿನ್ನ ಹುಚ್ಚತನವನ್ನು ಈಗಲೇ ಬಿಡಿಸಬೇಕು. ಎಂತಹ ಪೌರುಷದ ಮಾತು! ಭಯದ ಭೀತಿ ಇಲ್ಲದ ಈ ಭೂಮಂಡಲಾಧೀಶನಿಗೆ ಬೆದರಿಕೆಯೇ? ಬ್ರಹ್ಮಾಂಡವನ್ನೇ ಒಡಮೇಲು ಮಾಡುವ ಈ ದೈತ್ಯ ಪರಾಕ್ರಮಿಗೆ ಎಚ್ಚರಿಕೆ. ಎಲ ಹೆಣ್ಣೆ, ಸುರನರ ಯಕ್ಷ ಗಂಧರ್ವ ಕಿನ್ನರಕ್ಕೆ ಪುರುಷರನ್ನೇ ಮಟ್ಟ ಹಾಕಿ 3 ಲೋಕಗಳನ್ನೇ ಹಲ್ಲಾಳ ಕಲೋಲ ಮಾಡಿ ನಾರಾಯಣನ ಪತ್ನಿಯಾದ ನಿನ್ನನ್ನು ಹಿಡಿಯಲೇಬೇಕೆಂದು ಬಂದಿರುವ ನನ್ನ ಮುಂದೆ ನಿನ್ನ ಮಾಯಾಜಾಲ. ಸುಂದರಿ, ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು, ಹಾಗೆ ನಿನ್ನಂದು ಕಾಡಿದರೆ ತಾನೇ ಆ ನಿನ್ನ ಕಾಂತನು ನನ್ನ ಕಣ್ಣಿಗೆ ಬೀಳುವುದು. ಆಗ ಅವನಿಗೆ ಒಂದು ಅಂತ್ಯ ಕಾಣುವುದು. ಎಲ್ಲವೋ ದೈತ್ಯ, ನಿನ್ನ ಕೆಟ್ಟತನವನ್ನು ಮಟ್ಟ ಹಾಕಬಲ್ಲ ಆ ನಿನ್ನ ಸರದಾರನನ್ನು ಮೆಟ್ಟಿ ನಿಲ್ಲಬಲ್ಲ ಈ ಛಲಗಾರ. ಆರ್ಯನ್ನು ಕೆಣಕಿದರೆ ಈ ದಾನವ ಕೆರಳಿದರೆ ಆ ನಿನ್ನ ಹರಿಗೆ ತಪ್ಪದು ಸಂಚಕಾರ. ಜಂಬದ ಮಾತೇಕೋ ಶೋಣಿತಾಪುರದ ವೀರ. ಇದು ಬರೀ ಜಂಬವಲ್ಲ ಸುಂದರಿ, ಆ ನಮ್ಮ ಕಡುವೈರಿ ನಿನ್ನೊಡೆಯನನ್ನು ಹುಡುಕಿ ಕೊನೆಗಾಣಿಸಬೇಕೆಂಬ ಹಂಬಲ. ಇದು ಬರೀ ಜಂಬವಲ್ಲ. ನೀಚ, ದುಡುಕು ಜೀವನವಲ್ಲ, ದುಡುಕು ಸಾಧನೆ ಅಲ್ಲ, ದುಡುಕು ನಾಶದ ಮೂಲ. ಈ ನಿನ್ನ ನೀತಿ ಪಾಠವನ್ನು ಕೇಳುವ ಸಮಯವಿದಲ್ಲ. ದಾನವರನ್ನು ಕೆಳಗೆ ಉಳಿದವರು ಯಾರೂ ಇಲ್ಲ. ಜಗವ ಗೆಲ್ಲಬಲ್ಲ, ಜಗದೇಕಬಲ್ಲ. ಧರ್ಮದ ವಿರುದ್ಧ ಮಾತನಾಡಬೇಡ, ಎಟುಕರ ಆಸೆಗೆ ಕೈ ಚಾಚಬೇಡ. ಶ್ರೀ ಹರಿಯನ್ನು ಕೆಳಗೆ ಸರ್ವನಾಶವಾಗಬೇಡ. ಎಲ್ಲೋ ಧರ್ಮಿ, ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ? ಅವನೊಬ್ಬ ವಂಚಕ, ಅಂಚು ಮುರುಕ. ಸಾಕು, ಬಾಯನ್ನು ಮುಚ್ಚು. ಶ್ರೀಹರಿಯು ದುಷ್ಟ ಶಿಕ್ಷಕ, ಶಿಷ್ಯ ರಕ್ಷಕ, ದಾನವಾಂತಕ, ಮೇಲಾಗಿ ಲೋಕಪಾಲಕ. ಸಾಕು ಮಾಡು ನಿನ್ನ ಕುಹಕ. ಇದು ಕುಹಕವಲ್ಲ ವೀರ, ಸತ್ಯವಾಚಕ. ಹಂಜು ಬುರುಕನಂತೆ ಅಡಗಿ ಕುಳಿತಿರುವ ಆ ರಣಹೇಡಿ ದಾನವಾಂತಕನೇ, ಕರಹ ನಿನ್ನ ಹರಿಯ ನೋಡುವೆನು ಒಂದು ಕೈಯ. ಗಂಡದೆಯ ಗುಂಡಿಗೆಯು ಅವನಿಗಿದ್ದರೆ ನನ್ನೊಡನೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ. ಅಯ್ಯ, ಅಬಲಿಯಾದ ನನ್ನನ್ನು ಏಕೆ ಈ ರೀತಿ ಕಾಡುತ್ತಿರುವೆ? ನೀನು ನಿಜವಾಗಿಯೂ ವೀರನೇ ಆಗಿದ್ದರೆ ಈ ನಿನ್ನ ಪರಾಕ್ರಮವನ್ನು ನನ್ನ ಪತಿಯ ಬಳಿ ತೋರಿಸು. ಆಗ ಈ ಲೋಕವೇ ನಿನ್ನನ್ನು ವೀರನೆಂದು ಒಪ್ಪಿಕೊಳ್ಳುವುದು. ಆದರೆ ಈಗ ದಯಮಾಡಿ ನನ್ನನ್ನು ಬಿಟ್ಟು ಬಿಡು, ಬಿಟ್ಟು ಬಿಡು. ಬೇಡುತ್ತೇನೆ, ಬೇಡುತ್ತೇನೆ. ನಿನ್ನನ್ನು ಕಾಡಿಸಿ ನಂತರ ಬಿಡುತ್ತೇನೆ. ಅನಂತರ ಆ ನಮ್ಮ ಕಡು ವೈರಿ ನಿನ್ನೊಡೆಯನನ್ನು ಹುಡುಕಿ ಕೊನೆಗಾಣಿಸುತ್ತೇನೆ. ಕಶ್ಯಪ ಋಷಿಯ ಮಗನಾಗಿ ನಿನಗೆ ಇಂತಹ ವರ್ತನೆಯೂ ಸರಿಯಲ್ಲ. ನಿನ್ನಂತಹ ಪರಾಕ್ರಮಶಾಲಿಗೆ ಇಂಥ ಅಹಂ ಒಳ್ಳೆಯದಲ್ಲ, ತಿಳಿದುಕೋ. ಸತ್ಯವನ್ನೇ ನುಡಿದ ಸುಂದರಿ. ನಾನು ಲೋಕೈಕ ವೀರನೂ ನಿಜ, ಹರಿಗಳ ವಿಧ್ವಂಸಕನೂ ನಿಜ, ಅದರಲ್ಲಿ ಸಂದೇಹವಿಲ್ಲ. ಹೇಳುವೆನು ಕೇಳು. 3 ಲೋಕವನ್ನೇ ಕಟ್ಟಾಳುವ, ಸುರವೈರಿಗಳ ಮಣ್ಣು ಮುಕ್ಕಿಸುವ, ಯಕ್ಷ ಗಂಧರ್ವ ದೇವಮಾನವರ ಎದೆ ನಡುಗಿಸುವ ಅಸಮಾನ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ 2 ಮಾತಿಲ್ಲ. ನೀನೇನೇ ಹೊಗಳಿದರು ನಿನ್ನನ್ನು ನನ್ನವಳಾಗಿಸಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಸುಮ್ಮನೆ ನನ್ನೊಡನೆ ಬಾ. ಕೆಲವೋ ದೈತ್ಯ, ಬಲ್ಲೆ ಬಲ್ಲೆ, ನೀನೊಂದು ಹೆಣ್ಣು,
ಅಪೂರ್ವ ಮೈಮಾಟದ ಮತ್ತು ಭರಿಸುವ ಸುರವನ್ನು ರಸ ತುಂಬಿದ ರಸಪುರಿಯ ಹಣ್ಣು ಮೇಲಾಗಿ ಆ ನನ್ನ ಶತ್ರುವಿನ ಪತ್ನಿಯೆಂದು ಶಕ್ತವಾಗಿ ಬಲ್ಲೆ. ನೀಚ, ಸಾಕು ಬಾಯಿ ಮುಚ್ಚು. ನಾನಾರೋ ಈ ಬಲ್ಲೆಗೇನ ಮೋಡ. ನಾನಾರೋ ಈ ಬಲ್ಲೆಗೇನ ಮೋಡ. ನನ್ನ ಗೆಳತಿ ನೋಡಿಯದೆ ನನ್ನ ಸಮಾವ ಬೇಡ. ನನ್ನ ಗೆಳತಿ ನೋಡಿಯದೆ ನನ್ನ ಸಮಾವ ಬೇಡ. ಯಾರಾದರೇನು ನೀನು ನಾ ಬಲ್ಲ ನಿನ್ನ ನೀನೊಂದು ಹವಲ ಎಲ್ಲಿ ಬಾಯ್ ಪಂಪಿ ನುಡಿದ ಹೀಗೆ ನಾ ಎದರ ಬಲ್ಲನೇನು ಬಾಯ್ ಪಂಪಿ ನುಡಿದ ಹೀಗೆ ನಾ ಎದರ ಬಲ್ಲನೇನು ನಾ ಬಲ್ಲೆ ಸತ್ಯವೇನು. ನಾ ಬಲ್ಲೆ ಸತ್ಯವೇನು. ಗಂಡನೆಯ ಗಂಡನು ನಾನು ಬೇಕೆನಗೆ ನೋಡೋಣ. ನಾನು ಬೇಕೆನಗೆ ನೋಡೋಣ. ಬ್ರಹ್ಮಾಂಡವನ್ನು ಬಿಡಬೇನು ಕಾಣುವ ಹೋರಾಟಗಾರ ನಾನು. ನಿನ್ನಗೆ ಬರಲಿ ಹಾಡಿನ ಮನಸ್ಸು ನಿನ್ನ ಬಿಡಲು ಮೃಡನಾಡೆ ನಿನ್ನ ಬಿಡಲಾರೆ ನನ್ನೊಡನೆ ಬಾರೆ ನೀನು. ಮೃಡನಾಡೆ ನಿನ್ನ ಬಿಡಲಾರೆ ನನ್ನೊಡನೆ ಬಾರೆ ನೀನು. ಮಾತು ಬಾಯ್. ಸಾಕು ಬಾಯಿನ ಮುಚ್ಚು ನೀಚ. ನನ್ನನ್ನು ಕೆಡಕಿ ಬಲಾತ್ಕಾರ ಮಾಡಲು ಪ್ರಯತ್ನ ಮಾಡಿದ್ದೆ ಆದರೆ ನಿನ್ನ ಸರ್ವನಾಶ ಖಂಡಿತ ತಿಳಿದುಕೋ. ಸರ್ವನಾಶ ಎಲ್ಲಾ ಗರ್ವಿ ಕಟ್ಟುನಿಟ್ಟಾಗಿ ನಿನ್ನ ಮಾತು ಹತಿಯಾಯಿತು. ಮೂರ್ಖತನ ಮಿತಿ ಮೀರಿತು. ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಲೇಬಾರದೆಂದು ದಿಟ್ಟನಾಗಿದ್ದರೆ ಕೆಣಕಿ ಸಿಟ್ಟುಗೊಳಿಸುತ್ತಿರುವೆ. ಇಲ್ಲ ಇಲ್ಲ, ಕೆಟ್ಟವನಾದರೂ ಚಿಂತೆ ಇಲ್ಲ, ನಿನ್ನನ್ನು ಮುಟ್ಟಿಯೇ ತೀರುತ್ತೇನೆ. ಬೇಡ, ದಯಮಾಡಿ ನನ್ನನ್ನು ಮುಟ್ಟಬೇಡ. ನಾನು ಎಲ್ಲಿಗೆ ಬರಬೇಕು ಹೇಳು. ನಿನ್ನ ಸಂಗಡ ನಾನೇ ಬಂದು ಬಿಡುತ್ತೇನೆ. ಆದರೆ ದಯಮಾಡಿ ನನ್ನನ್ನು ಮುಟ್ಟಬೇಡ. ಬಿಡುತ್ತೇನೆ. ನೀನಿರುವುದಕ್ಕೆ ಪಾತಾಳ ಲೋಕದಲ್ಲಿ ಸ್ಥಳವಿದೆ. ಬಾ, ಕರೆದೊಯ್ಯುತ್ತೇನೆ. ಶ್ರೀಹರಿ, ನಾರಾಯಣ, ನಾನೀಗ ಏನು ತಾನೇ ಮಾಡಲಿ? ಎಷ್ಟು ವಿಧವಾಗಿ ಬೇಡಿಕೊಂಡರು ಈ ನೀಚನ ನನ್ನ ಮಾತುಗಳನ್ನೇ ಕೇಳುತ್ತಿಲ್ಲವಲ್ಲ. ಅಯ್ಯ, ನನಗೆ ಸ್ವಲ್ಪ ಕಾಲಾವಕಾಶವನ್ನು ನೀಡು. ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಅನಂತರ ನಿನ್ನ ಜೊತೆಯಲ್ಲಿಯೇ ಬಂದು ಬಿಡುತ್ತೇನೆ. ಆಯಿತು, ಹೋಗಿ ಬಾ. ಇವಳು ಹಿಂದೆಲ್ಲಿಗೆ ತಾನು ಹೋದಾಳು? ಇವಳು ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಬರುವ ತನಕ ನಾನು ಪಾತಾಳ ಲೋಕಕ್ಕೆ ಹೋಗುವ ದಾರಿಯನ್ನು ಹುಡುಕುವೆನು. ಯಾರದು? ನಾನು ಶ್ರೀಹರಿ. ಎಲವೆಲವೋ ಮಾಯಾವಿ, ಎಲ್ಲಿ ಹಡಗಿರುವೆಯೋ ಮೋಸಗಾರ. ಹೇಡಿಯಾಗಿ ಕಡಲೊಳಗೆ ಅಡಗಿಕೊಂಡು ಅಡಿಗಡಿಗೆ ಗಾಡಿಸಿ ಈಗ ಮಡಮಡನೆ ಹುಡುಗಿದೊಡೆ ಗಡಗಡನೆ ನಡುಗುವೆನೆಂದು ಭಾವಿಸಿದೆಯಾ? ಇಲ್ಲ ಇಲ್ಲ, ಮೃಡನಾಡೆ ಹೆದರುವ ಗಂಡಲ್ಲ ಈ ಪ್ರಚಂಡ ಹಿರಣ್ಯಾಕ್ಷ. ಗಂಡನೆಯ ಗುಂಡಿಗೆಯು ನಿನಗಿದ್ದರೆ ಯಾದವರಿಗೆ ನಿಲ್ಲ ಮದಾಂಧ ಹರಿಯೇ. ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ, ನೀ ಎದುರಿಗೆ ನಿಲ್ಲೋ. ಮದಾಂಧನೆ ಮದಾಂಧನೆ ಮದಾಂಧನೆ. ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ. ಮದಾಂಧನೆ ಮದಾಂಧನೆ ಮದಾಂಧನೆ. ಅಂಜು ಮುರುಕ ಹೇಗಿಯಂತ ಎಲ್ಲಿ ಅಡಗಿ ಚೈತನ್ಯ ಆರ್ಭಟಕ್ಕೆ ಎದುರು ನಿಲ್ಲದೆ. ಅಂಜು ಮುರುಕ ಹೇಗಿಯಂತ ಎಲ್ಲಿ ಅಡಗಿಗೆ ಚೈತನ್ಯ ಆರ್ಭಟಕ್ಕೆ ಎದುರು ನಿಲ್ಲದೆ. ಖಂಡನೆಯ ಗುಂಡಿಗೆಯು
ಮಾಯಗಾರನೆ ಮೋಸಗಾರನೆ ನಿನ್ನ ಶೌರ್ಯವನ್ನು ನಾನು ತಿಳಿವೆಗ. ಮಾಯಗಾರನೆ ಮೋಸಗಾರನೆ ನಿನ್ನ ಶೌರ್ಯವನ್ನು ನಾನು ತಿಳಿವೆನು. ಮಧಾಂಧ ಹರಿಯ ನೀ ಎದುರಿಗೆ ನಿಲ್ಲೋ ಮಧಾಂಧನೆ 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 ಮಧಾಂಧನೆ. ಯಾರದು? ಇದೇನು? ಇದ್ದಕ್ಕಿದ್ದಂತೆ ಸುತ್ತಲೂ ಕತ್ತಲು. ಯಾವುದೋ ಹಂದಿಯು ಇತ್ತಲೇ ಬರುತ್ತಿರುವುದು. ಇದು ಹಂದಿಯಲ್ಲ, ಇದು ಹಂದಿಯಲ್ಲ. ಹಂದಿಯ ರೂಪದಲ್ಲಿ ಬಂದಿರುವ ಆ ನನ್ನ ಕಡು ವೈರಿ ಅರಿಯೇ ಇವನು. ಎಲವೆಲವೋ ಮಾಯಾವಿ ಮೋಸಗಾರ, ನಿಜ ವೇಷದಲ್ಲಿ ಬಾರದೆ ಹಂದಿಯ ರೂಪದಲ್ಲಿ ಬಂದಿರುವೆಯಲ್ಲ, ನಾಚಿಕೆಯಾಗುವುದಿಲ್ಲವೇ? ಬಾ, ಇಂದಿಗೆ ನಿನ್ನ ಕತೆ ಮುಗಿಯಿತು. ನಾರಾಯಣ, ಶ್ರೀಹರಿ, ಸ್ವಾಮಿ, ಸ್ವಾಮಿ, ನೀವೇ? ಏನಾಯ್ತು ದೇವಿ? ಏಕೆಷ್ಟು ಆತಂಕಕ್ಕೊಳಗಾಗಿರುವೆ? ಅದೂ ಅಲ್ಲದೆ ಭಯದಿಂದ ಬೆವರುತ್ತಿರುವೆ. ಹೌದು ಸ್ವಾಮಿ, ಆ ದೈತ್ಯನು ಅಪ್ಪಪ್ಪ, ಎಂತಹ ಆಕ್ರೋಶ, ಎಂತಹ ಆವೇಶ! ನಿಜವಾಗಿಯೂ ನಾನು ಹೆದರಿ ಹೋಗಿದ್ದೆ. ದೇವಿ, ಆ ದೈತ್ಯನ ಹಂತ್ಯ ಆಗಲೇ ಆಯಿತು ಇರಬಹುದು, ಆದರೆ ಸರಿಯಾದ ವೇಳೆಗೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಿಡುತ್ತೀರಿ. ನೀವು ಬರುವುದು ಸ್ವಲ್ಪವೇ ತಡವಾಗಿ ಹೋಗಿದ್ದರು ಆ ದೈತ್ಯನು ನನ್ನನ್ನು ಏನು ಮಾಡುತ್ತಿದ್ದನೋ ಏನು. ಏನೂ ಮಾಡಲು ಸಾಧ್ಯ. ಆ ದೈತ್ಯನ ಪಾಪದ ಕೊಡ ತುಂಬಲಿ ಎಂದು ಕಾದಿದ್ದೆ, ತುಂಬಿತು, ಸಂಹರಿಸಿದೆ. ದೇವಿ, ಈಗಲಾದರೂ ನಗು ನಗುತ್ತಾ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ
ದೇವಿ ಸ್ವಾಮಿ ಬಾಬಾರೆ ಪ್ರೇಮ ಪ್ರೇಮ ಕಂದ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆನು ನೊಲವ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯನು ನಲವ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ ಆನಂದವ ನೀಡು ಬಾ. ಲಕ್ಷ್ಮೀ ಸ್ವಾಮಿ ಬಾಬಾರೆ ಪ್ರೇಮವಲ್ಲೇ ಬಾ ಪ್ರೇಮ ಗಂಧ ಜಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ